ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನಿವತ್ತು ನಿಮಗೆ ಪ್ಯಾಡಿ ಹಾರ್ವೆಸ್ಟಿಂಗ್ ಮಿಷನ್ನು ಯಾವ ರೀತಿ ಪ್ಯಾಡಿಯನ್ನು ಹಾರ್ವೆಸ್ಟಿಂಗ್ ಮಾಡುತ್ತೆ ಅಂತ ಅದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಪ್ಯಾಡಿ ಹಾರ್ವೆಸ್ಟಿಂಗ್ ಮಿಷನ್ ಇದು. ನೋಡಿ ಯಾವ ರೀತಿ ಪ್ಯಾಡಿನ ಕಟ್ ಮಾಡುತ್ತೆ ಮತ್ತು ಯಾವ ರೀತಿ ಪ್ಯಾಡಿಯನ್ನು ಆ ಟ್ಯಾಂಕಲ್ಲಿ ಫಿಲ್ ಆದ ನಂತರ ಸುರಿಯುತ್ತೆ ಅನ್ನೋದನ್ನು ನೀವು ಇಲ್ಲಿ ನೋಡ್ಬೋದು. ನೋಡಿ, ಆ ಕಡೆ ಪೈಪ್ ಥರ ಕಾಣ್ತಾ ಇರೋದಿದೆಯಲ್ಲ, ಅದು ಭತ್ತವನ್ನು ಸುರಿಯೋದಕ್ಕೆ ಯೂಸ್ ಮಾಡುವಂಥದ್ದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಭತ್ತವನ್ನು ಕಟ್ ಮಾಡ್ತಾ ಇದೆ ಅಂತೇಳಿ. ಹಾಗೆ ಭತ್ತವನ್ನು ಮುಂದೆ ಕಟ್ ಮಾಡಿಕೊಂಡು ಹೋಗ್ತಾ ಇದ್ದಂಗೆ ಹಿಂದೆಯಿಂದ ಅದ್ರ ಹುಲ್ಲು ಆಚೆ ಬರ್ತಿರುತ್ತೆ. ಯಾಕೆಂದರೆ ಹಿಂದೆ ಆ ಭತ್ತವನ್ನು ಕುಯ್ದು ಮೆದೆಯನ್ನು ಹಾಕಿ ಅನಂತರದಲ್ಲಿ ಬಡಿದು ಆ ಹುಲ್ಲನ್ನು ಹಸುಗಳಿಗೆ ಮೇಲಿಕ್ಕೆ ಹಾಕ್ತಾಯಿದ್ರು. ಈಗ ಈ ರೀತಿ ಹಾರ್ವೆಸ್ಟಿಂಗ್ ಮಾಡಿ ಹುಲ್ಲು ನೋಡಿ ಇಲ್ಲಿ ಬ್ಯಾಕ್ ಸೈಡಲ್ಲಿ ಈ ಥರ ಬರ್ತಿದೆಯಲ್ಲ, ಇದು ಒಂದು ರೀತಿಯ ಹಸುಗಳಿಗೆ ತಿನ್ನಲಿಕ್ಕೆ ರುಚಿಯಾಗಿ ಸಿಗುತ್ತೆ. ಮತ್ತು ಅಷ್ಟು ಹುಲ್ಲನ್ನು ಅಗದು ತಿನ್ನಲಿಕ್ಕೆ ಏನು ದನ ಕರುಗಳು ಮತ್ತು ಎಮ್ಮೆಗಳಿದೆಯಲ್ಲ, ಈ ಪಡೋದು ಅಗತ್ಯ ಇರಲ್ಲ ಸ್ನೇಹಿತರೆ. ನೋಡಿ, ನೋಡಿ ಇದೆಲ್ಲ ಆಧುನಿಕ ಟೆಕ್ನಾಲಜಿಗಳು ಇವತ್ತಿನ ದಿನಗಳಲ್ಲಿ ಅಗ್ರಿಕಲ್ಚರ್ ಫೀಲ್ಡಲ್ಲಿ ಯೂಸ್ ಮಾಡ್ತಾ ಇದ್ದಾರೆ ಅಂತೇಳಿ. ನಾನು ನಿಮಗೆ ಕೃಷಿ ಮೇಳದಲ್ಲಿ ನಾಟಿ ಹಾಕುವ ಯಂತ್ರವಾದ್ರ ಬಗ್ಗೆ ಹೇಳಿದ್ದೆ, ನಾಟಿ ಹಾಕುವ ಯಂತ್ರವನ್ನು ಕೂಡ ತೋರಿಸಿದ್ದೆ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಹಾರ್ವೆಸ್ಟಿಂಗ್ ಮೆಷಿನನ್ನು ತೋರಿಸ್ತಾ ಇದ್ದೀನಿ, ಮತ್ತು ಅದು ಯಾವ ರೀತಿ ಫಂಕ್ಷನ್ ಅಂತಕ್ಕಂಥದ್ದನ್ನು ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ನೋಡಿ, ಹಲ್ಲುಗಳು ನೋಡಿ ಯಾವ ಥರ ಇದೆ ಅಂತ ಸ್ನೇಹಿತರೆ ಇಲ್ಲಿ ನೋಡ್ಬೋದು. ನೋಡಿ, ನೀವು ನೋಡ್ಬೋದು ಸ್ನೇಹಿತರೆ, ಆ ಮಧ್ಯದಲ್ಲಿ ಕಾಣ್ತಿದೆಯಲ್ಲ, ಅದು ಭತ್ತವನ್ನು ಹಾರ್ವೆಸ್ಟಿಂಗ್ ಆದಮೇಲೆ ಅದನ್ನು ಆ ಟ್ಯಾಂಕಲ್ಲಿ ಭತ್ತವನ್ನು ಫಿಲ್ ಮಾಡುತ್ತೆ. ಆ ಟ್ಯಾಂಕು ತುಂಬಿದ ನಂತರದಲ್ಲಿ ನೋಡಿ ಈ ರೀತಿ ಟ್ರ್ಯಾಕ್ಟರ್ಗಳನ್ನು ಪಕ್ಕದಲ್ಲಿ ನಿಲ್ಸ್ಕೊಂಡಿರ್ತಾರೆ. ಒಂದೇ ಸಲ ತೊಗೊಂಬಂದು ಅದಕ್ಕೆ ಸುರಿತಾರೆ ಸ್ನೇಹಿತರೆ. ತೋರಿಸ್ತೀನಿ, ನೀವು ಅದನ್ನು ನೋಡ್ಬೋದು. ನೋಡಿ ಫ್ರೆಂಡ್ಸ್, ಈಗ ಟ್ಯಾಂಕು ಫಿಲ್ ಆಗಿರೋದ್ರಿಂದ ಅದನ್ನು ಈ ಟ್ರ್ಯಾಕ್ಟರ್ಗೆ ಭತ್ತ ಸುರಿಯುತ್ತೆ. ನೋಡಿ, ಈಗ ಅದನ್ನು ನೋಡಿ ನೀವಿಲ್ಲಿ ನೋಡ್ತಿದ್ದೀರಾ, ಆ ಮಧ್ಯೆ ಇರುವಂಥ ಟ್ಯಾಂಕಲ್ಲಿ ಕಂಪ್ಲೀಟಾಗಿ ಫಿಲ್ ಆದ ನಂತರದಲ್ಲಿ ಈ ರೀತಿ ಟ್ರ್ಯಾಕ್ಟರ್ಗೆ ಅದನ್ನು ಡಂಪ್ ಮಾಡ್ತಾರೆ ಸ್ನೇಹಿತರೆ. ನೋಡಿ, ಎಷ್ಟೊಂದು ಚೆನ್ನಾಗಿದೆ ಅಲ್ಲ. ಮೊದಲೆಲ್ಲ ಈ ಗೋಣಿ ಚೀಲಗಳಿಂದ ಅದನ್ನು ತುಂಬಿ ಇಟ್ಕೊಂಡು ಅನಂತರದಲ್ಲಿ ಟ್ರ್ಯಾಕ್ಟರ್ಗಳಿಂದ ಹಾಕ್ಕೊಂಡು ಸಾಗಿಸ್ತಾ ಇದ್ರು. ಇವಾಗ ನೋಡಿ, ಜಸ್ಟ್ ಟ್ರ್ಯಾಕ್ಟರ್ ಒಳಗಡೆ ಹಾಕ್ಕೊಂಡು ಅನಂತರದಲ್ಲಿ ಅದನ್ನು ಒಂದು ಕಡೆ ಸುಟ್ಕೊಂಡು ಆ ಚೀಲಗಳಿಗೆ ಅದನ್ನು ತುಂಬಲಾಗುತ್ತೆ ಸ್ನೇಹಿತರೆ. ನೋಡಿ, ಖಾಲಿ ಆಯ್ತು ಇವಾಗ. ಥ್ಯಾಂಕ್ ಯು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅವ್ರಿಗೂ ಥ್ಯಾಂಕ್ ಯು, ಬಾಯ್ ಬಾಯ್.